ಪರಿಮಳ ಕಿಚನ್ ಗೆ ಸ್ವಾಗತ ಇವತ್ತು ನಾನು ಜೋಳದ ಹಿಟ್ಟಿನಿಂದ ಮುದ್ದೆ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ ಇದು ತುಂಬಾ ಈಜಿ ರಾಗಿ ಹಿಟ್ಟಷ್ಟು ಏನು ಬೇಯಿಸೋದು ಬೇಡ ಇದು ಬೇಗ ಆಗುತ್ತೆ ಮತ್ತೆ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು ತುಂಬಾ ಸ್ಮೂತ್ ಆಗುತ್ತೆ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದ್ರೆ ಉಳ್ ಪಲ್ಯ ಆಗಲಿ ಸೊಪ್ಪಿನ ಪಲ್ಯ ಸೊಪ್ಪಿನ ಸಾರ ಆಗಲಿ ತರಕಾರಿ ಸಾರ ಆಗಲಿ ಆಮೇಲೆ ಸೇಂಗದ ಹಸಿ ಪೋಳ್ದೆ ಆಗಲಿ ಯಾವುದಾದರೂ ಚೆನ್ನಾಗಿರುತ್ತೆ ಈಗ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ತೋರಿಸ್ಕೊಡ್ತಾ ಇದೀನಿ ಬನ್ನಿ ಬೇಕಾಗುವ ಪದಾರ್ಥಗಳು ಜೋಳದ ಹಿಟ್ಟು ಉಪ್ಪು ಮತ್ತು ನೀರು ಈಗ ಒಂದು ಬಾಂಡ್ಲಿಲ್ ಮಾಡಿ ತೋರಿಸ್ತಾ ಇದೀನಿ ನಿಮಗೆ ಚೆನ್ನಾಗಿ ಕಾಣ್ಲಿ ತೋರಿಸೋದಕ್ಕೆ ಅಂತಂದು ನಾನು ದೊಡ್ಡದಾಗಿ ಇಟ್ಕೊಂಡಿದ್ದೀನಿ ಒಂದು ಲೋಟ ನೀರು ಹಾಕ್ತಾ ಇದೀನಿ ನೋಡಿ ಮತ್ತೊಂದು ಲೋಟ ಹಾಕ್ತೀನಿ ಒಂದು ಲೋಟ ಹಾಕಿದ್ದೀನಿ ಇನ್ನೊಂದು ಲೋಟ ಹಾಕ್ತೀನಿ ಒಟ್ಟು ಎರಡು ಪಾವು ನೀರು ಹಾಕ್ತಾ ಇದ್ದೀನಿ ನಾನು ಒಂದು ಪಿಂಚ್ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ ಎರಡು ಸಲ ಹಾಕಿದ್ದೀನಿ ಸ್ವಲ್ಪ ನೀರು ಬಿಸಿ ಆಗ್ಬೇಕಷ್ಟೇ ಕುದಿಯೋ ತರ ಹಾಕ್ಬಾರ್ದು ಸ್ವಲ್ಪ ಬಿಸಿ ಆಗಿದೆ ಈಗ ಇದಕ್ಕೀಗ ಸ್ವಲ್ಪ ಹಿಟ್ಟು ಹಾಕ್ತಾ ಇದ್ದೀನಿ ಫಸ್ಟಿಗೆ ನೋಡಿ ಇಷ್ಟು ಹಿಟ್ಟು ಹಾಕ್ತಾ ಇದ್ದೀನಿ ಈಗ ಚೆನ್ನಾಗಿ ಕುದಿಬೇಕು ಇದನ್ನ ಇದ್ರಲ್ಲಿ ತಗೊಂಡಿದ್ದೀನಿ ಹಿಟ್ಟನ್ನ ಅದಕ್ಕೆ ಒಂದಕ್ಕೆರಡು ನೀರು ಹಾಕ್ತಾ ಇದ್ದೀನಿ ಒಬ್ಬೊಬ್ರು ಸ್ವಲ್ಪ ಮೆತ್ತಗೆ ಮಾಡ್ಕೊಂತಾರೆ ಒಬ್ಬೊಬ್ರು ಗಟ್ಟಿ ಮಾಡ್ಕೊಂತಾರೆ ನಿಮಗೆ ಯಾವ ತರ ಬೇಕೋ ಆ ತರ ಮಾಡ್ಕೋಬಹುದು ಹಿಟ್ಟು ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಹಾಕೋದು ಸ್ವಲ್ಪ ಕಮ್ಮಿ ಬೇಕಾಗುತ್ತೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ನೋಡಿ ನೀವು ನಿಮ್ಮ ಅದಕ್ಕೆ ತಕ್ಕಂಗೆ ನೀವು ಮಾಡ್ಕೋಬಹುದು ನೀವು ಯಾವ ತರ ತಿಂದ ಅಭ್ಯಾಸ ಇದೆಯೋ ಆ ತರ ಮಾಡ್ಕೋಬಹುದು ನೋಡಿ ಇದನ್ನ ಚೆನ್ನಾಗಿ ಕಲಸ್ಬೇಕು ಈ ತರ ಇದು ಚೆನ್ನಾಗಿ ಬೇಯ್ಬೇಕೀಗ ಸಿಂಪಲ್ ಇಟ್ಕೊಳ್ಳಿ ಯಾವ ಕಾರಣಕ್ಕೂ ಉರಿ ಜಾಸ್ತಿ ಇಟ್ಕೋಬೇಡಿ ತಳ ಹತ್ತು ಬಿಡುತ್ತೆ ತಳ ಹತ್ಬಿಟ್ರೆ ಮುದ್ದೆ ವೇಸ್ಟ್ ಆಗ್ಬಿಡುತ್ತೆ ಮತ್ತೆ ವಾಸನೆ ಬರುತ್ತೆ ಮಾಡಿದ್ದು ವೇಸ್ಟ್ ಪದಾರ್ಥನೂ ವೇಸ್ಟ್ ಆಗುತ್ತೆ ನೋಡಿ ಇದನ್ನ ಚೆನ್ನಾಗಿ ಕುದಿಬೇಕೀಗ ಸಿಮ್ಮಲ್ಲ ಇಟ್ಟಿದ್ದೀನಿ ಈಗ ಎಷ್ಟು ತೆಳ್ಳು ಕಲಸಿದ್ನಲ್ವ ಇಟ್ಟು ನೋಡಿ ಸ್ವಲ್ಪ ಗಂಜಿ ಗಟ್ಟಿ ಆಗಿದೆ ನೋಡಿ ಹಿಂಗೆ ಸಿಮ್ಮಲ್ಲಿ ಇಟ್ಟು ನೀವು ಕೈ ಆಡ್ತಾನೆ ಇರಬೇಕು ಕೈ ಬಿಟ್ಬಿಡ್ಬೇಡಿ ತಳ ಹತ್ತ ಚಾನ್ಸಸ್ ತುಂಬ ಇರುತ್ತೆ ನೋಡಿ ಇನ್ನು ಚೆನ್ನಾಗಿ ಕುದಿಬೇಕು ಕುದ್ದು ಗಟ್ಟಿ ಆಗ್ತಾ ಬರುತ್ತಿದ್ದು ನೋಡಿ ಈಗ ಕುದಿತಾ ಇದೆಯಲ್ವಾ ಈಗ ಹಿಟ್ಟು ಹಾಕಂತ ಬರೋಣಂತೆ ನೋಡಿ ಒಂದು ಲೋಟಕ್ಕೆ ಒಂದು ಸ್ವಲ್ಪ ಫಸ್ಟಿಗೆ ಹಾಕಿದ್ದೆ ಈಗ ಇಷ್ಟ ಹಾಕ್ತಾ ಇದ್ದೀನಿ ಇದು ರಾಗಿ ಮುದ್ದೆ ಮಾಡ್ತೀವಲ್ಲ ಅಷ್ಟೊಂದೇನು ಬೇಯೋದು ಬೇಡ ಇದು ಸ್ವಲ್ಪ ಬೆಂದ್ರೆ ಸಾಕು ಮತ್ತೀಗ ಒಂದು ಸ್ವಲ್ಪನೂ ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರ್ಬೇಕು ನೀವು ಸಿಮ್ಮಿಗೆ ಇಟ್ಕೋಬೇಕು ಫ್ಲೇಮನ್ನ ಹಿಂಗೆ ಕೈ ಆಡಿಸ್ತಾನೆ ಇರ್ಬೇಕು ಹಂಗೆ ಬೇಯ್ತಾ ಬರುತ್ತಿದ್ದು ಗಂಟು ಆದ್ರೂ ಸುತ್ತ ಹಿಂಗ ಹಿಂಗ್ ಮಾಡ್ಕೊಂತ ಗಂಟು ಬಿಡಿಸ್ಕೋಬಹುದು ನೀವು ಗಂಟು ಆಗ್ದಂಗ್ ಮಾಡಿ ಆದಷ್ಟು ಹಿಂಗ್ ಕೈ ಆಡ್ತಾ ಇದ್ರೆ ಗಂಟು ಆಗಲ್ಲ ಅವಾಗ ನಿಮಗೆ ತೆಳು ಬೇಕಾದ್ರೆ ತೆಳು ಮಾಡ್ಕೊಳ್ಳಿ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊಳ್ಳಿ ನಾನು ಈ ಮೆಜರ್ಮೆಂಟ್ ಅಲ್ಲಿ ತೋರಿಸಿದ್ದೀನಿ ನೋಡಿ ಈಗ ಚೆನ್ನಾಗಿ ಕೈ ಆಡಿದ್ದೀನಿ ನೋಡಿ ಈ ತರ ತಳ ಬಿಡ್ಬೇಕು ಹಿಂಗೆ ತಳ ಬಿಟ್ರೆ ಮುದ್ದೆ ಆಗಿದೆ ಅಂತ ನೋಡಿ ಒಂದ್ ಸ್ವಲ್ಪನಾದ್ರೂ ತಳ ಹತ್ತಿಲ್ಲ ಅಲ್ವಾ ಹಿಂಗೆ ಮಾಡ್ಬೇಕು ಇನ್ನೊಂದು ಎರಡು ನಿಮಿಷ ಸಿಮ್ಮಲ್ಲಿ ಇಟ್ಟು ಚೆನ್ನಾಗಿ ಕೈ ಆಡ್ಬಿಟ್ರೆ ಒಳ್ಳೆ ಮುದ್ದೆ ರೆಡಿ ಆಗುತ್ತೆ ನೋಡಿ ಹಿಂಗ್ ಬರ್ಬೇಕು ನೋಡ್ಕೊಂಡ್ರಲ್ವಾ ಇದು ಐದಾರು ನಿಮಿಷದಲ್ಲಿ ಮುದ್ದೆ ರೆಡಿ ಆಗ್ಬಿಡುತ್ತೆ ಹಾಕೋ ಕ್ವಾಂಟಿಟಿ ಮೇಲೆ ಹೋಗುತ್ತೆ ನಾನು ಇಷ್ಟು ಮಾಡಿದ್ದೀನಿ ಒಂದ್ ಲೋಟ ತೋರಿಸಿದ್ನಲ್ವಾ ಅಷ್ಟು ಮಾಡಿದ್ದೀನಿ ಒಂದಕ್ಕೆ ಎರಡರಿಂದ ಎರಡು ಕಲ್ ನಾನು ಎರಡು ಹಾಕಿದ್ದೀನಿ ಒಂದೊಂದು ಜೋಳ ಒಂದೊಂದ್ ತರ ನೀರು ಹಿಡಿಯತ್ತೆ ನೋಡ್ಕೊಂಡು ಹಾಕೊಳ್ಳಿ ಎರಡು ಕಾಲು ಎರಡು ಹಿಂಗ ಹಾಕೊಳ್ಳಿ ಮುದ್ದೆ ಬೇಕಾದ್ರೆ ನಿಮಗೆ ಸ್ವಲ್ಪ ನೀರ್ ಬೇಕು ಗಟ್ಟಿ ಬೇಡ ಅನ್ನೋರಿದ್ರೆ ಇನ್ನೊಂಚೂರು ನೀರ್ ಜಾಸ್ತಿ ಹಾಕೋಬಹುದು ಐದರಿಂದ ಆರು ನಿಮಿಷದೊಳಗೆ ಇದು ಮುದ್ದೆ ಆಗೋಗುತ್ತೆ ಸ್ಮೂತ್ ಆಗುತ್ತೆ ಮತ್ತೆ ರಾಗಿ ಇಟ್ಟು ಬೇಯಿಸಿದಷ್ಟು ಬೇಯಿಸೋದು ಬೇಡ ಇದು ಇದಕ್ಕೆ ಕಾಂಬಿನೇಷನ್ ಅಂದ್ರೆ ಸಾರು ಸೊಪ್ಪಿನ ಹುಳಿ ತರಕಾರಿ ಹುಳಿ ಆಮೇಲೆ ಸೇಂಗದು ಪೊಳದ್ದೆ ಅಂತ ಮಾಡ್ತಾರೆ ಹಸಿ ಪೊಳದ್ದೆ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ ನೀವು ನೋಡ್ಕೊಂಡು ಮಾಡ್ಕೋಬಹುದು ಅದು ತುಂಬಾ ಒಳ್ಳೆ ಕಾಂಬಿನೇಷನ್ ಇದಕ್ಕೆ ತುಪ್ಪ ಹಾಕೊಂಡು ತಿನ್ಬೇಕಾಗತ್ತೆ ತುಪ್ಪ ಹಾಕೊಂಡ್ರೆ ಒಳ್ಳೆ ರುಚಿ ಬರುತ್ತೆ ಇದಕ್ಕೆ ಈಗ ತೋರಿಸ್ತೀನಿ ನೋಡಿ ನೋಡಿ ಒಂದು ಚೂರು ಹತ್ತಲ್ಲ ಹೌದಾ ಈ ಹದ ಬರ್ಬೇಕು ಈ ಕನ್ಸಿಸ್ಟೆನ್ಸಿ ಇಲ್ಲಿದ್ರೆ ನೋಡಿ ಹೆಂಗ್ ಬಂದ್ಬಿಡುತ್ತೆ ಹೌದಾ ತಳೆ ಬಿಟ್ಟು ಈ ತರ ಬರ್ಬೇಕು ಈಗ ಮುದ್ದೆ ರೆಡಿ ಆಗಿದೆ ಜೋಳದ ಮುದ್ದೆ ರುಚಿ ರುಚಿಯಾದ ಆರೋಗ್ಯಕರವಾದ ಮುದ್ದೆ ರೆಡಿ ಆಗಿದೆ
ಸ್ವಲ್ಪ ನೀರು ಹಾಕಿ ತಟ್ಟೆಗೆ ಹಚ್ಚತಾ ಇದೀನಿ. ನೋಡಿ ಈ ತರ ನೀರು ಹಾಕಿ ಹಚ್ಕೋಬೇಕು. ಕೈಗೆ ಒಂದು ಸ್ವಲ್ಪ ನೀರು, ಬೌಲಿಗೆ ಒಂದು ಸ್ವಲ್ಪ ನೀರು. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ಈ ತರ ಈಗ ಆಗಿದೆ ಮುದ್ದೆ. ಇದನ್ನ ಉಂಡೆ ಕಟ್ತಿದ್ದೀನಿ ನೋಡಿ ಈ ತರ. ನಾನು ಈ ಕನ್ಸಿಸ್ಟೆನ್ಸಿಲಿ ಮಾಡಿದ್ದೀನಿ ನೋಡಿ, ಹಿಂಗೆ ಉಂಡೆ ಬರೋ ಥರ ಮಾಡಿದ್ದೀನಿ ನಾನು. ನಿಮಗೆ ಇನ್ನೊಂಚೂರು ನೀರು ಬೇಕಾದ್ರೆ ನೀರು ಮಾಡ್ಕೋಬೋದು. ಚೆನ್ನಾಗಿ ಬಂದಿದೆ ನೋಡಿ. ನಾನು ಎಣ್ಣೆ ಆಗಲಿ ತುಪ್ಪ ಆಗಲಿ ಏನೂ ಹಚ್ಚಿಲ್ಲ, ಬರೀ ನೀರು ಕೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಿಂಗಿಡ್ತೀನಿ. ಇನ್ನೊಂಚೂರು ತಗೊಂಡು ಈ ಥರ ಈ ಥರನಾದ್ರೂ ನೀವು ತುಂಬ ಬಿಸಿ ತಡೆಯೋಕ್ಕಾಗಲ್ಲ ಅಂದರೆ ನೀವು ಈ ಥರನಾದ್ರೂ ಮಾಡ್ಕೋಬೋದು. ಬಿಸಿ ತಡೆಯುತ್ತೆ ಅನ್ನೋರು ಹಿಂಗೆ ತಗೊಂಡು ಹಿಂಗೆ ಮಾಡ್ಕೋಬೋದು. ನೋಡಿ ಈ ಥರ ನೋಡಿ ಉಳಿದಿದ್ದನ್ನ. ಈಗ ನಾನು ಒಂದು ಲೋಟ ಹಿಟ್ಟಾಕಿದ್ದಕ್ಕೆ ಮೂರು ಉಂಡೆ ಆಗಿದೆ ನೋಡಿ. ಒಂದು ಚೂರು ತಳ ಹತ್ತಿಲ್ಲ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಮುದ್ದೆ ಈ ಥರ ಆಗಬೇಕು. ಈಗ ಹಿಂಗೆ ಮಾಡ್ತಾಯಿದ್ದೀನಿ. ಇದು ಬಿಸಿ ಬಿಸಿಯಾಗಿ ತಿನ್ನಬೇಕು, ತುಂಬ ಟೇಸ್ಟ್ ಇರುತ್ತೆ. ಇದಕ್ಕೆ ಬೇಳೆ ಸಾರಾಗಲಿ ಹೇಳಿದ್ದೀನಲ್ವ, ಯಾವ ಸಾರಾದ್ರೂ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈಗ ಬಿಸಿ ಬಿಸಿ ಇದೆ, ತುಪ್ಪ ಹಾಕ್ಕೊಂಡು ಮುದ್ದೆ ತಿನ್ಬಿಡ್ರಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಮೂರು ಉಂಡೆ ರೆಡಿಯಾಗಿದೆ. ಈಗ ಮುದ್ದೆ ಕಟ್ಟಿದ್ದು ರೆಡಿಯಾಗಿದೆ ನೋಡಿ, ಮೂರು ಉಂಡೆ ಆಗಿದೆ ಈಗ. ಈಗ ನೀವೆಲ್ಲ ಜೋಳದ ಮುದ್ದೆ ಮಾಡೋದು ನೋಡ್ಕೊಂಡ್ರಲ್ವಾ, ಇದು ತುಂಬ ಟೇಸ್ಟ್ ಇರುತ್ತೆ. ಮತ್ತು ಯಾವುದಕ್ಕಾದರೂ ಕಾಂಬಿನೇಷನ್ನು ಸೈಡಿಗೆ ಏನು ಬೇಕಾದ್ರೂ ನೆಂಚ್ಕೋಬೋದು, ಎಲ್ಲ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಇದಕ್ಕೆ. ನಾನೀಗ ಶೇಂಗಾ ಪೋಳದೆ ಅಂತ ಮಾಡಿದ್ದೆ, ಈ ಹಿಂದೆ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನೀವು ನೋಡ್ಕೋಬೋದು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ನೋಡಿ. ಇದನ್ನ ಈ ಥರ ನೆಂಚ್ಕೊಂಡು ತಿಂತಾ ಇದ್ರೆ ಸೂಪರ್ ಇರುತ್ತೆ. ಮತ್ತೆ ಇದಕ್ಕೆ ಖಾರದ ತವೇನು ಮಾಡೋದು ತೋರಿಸಿದ್ದೀನಿ ನಾನು ಈ ಹಿಂದೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೋಬೋದು ನೋಡಿ. ಇದನ್ನು ಒಳ್ಳೆ ಕಾಂಬಿನೇಷನ್ ಜೋಳದ ಮುದ್ದೆಗೆ. ಹಂಗೆ ಮುದ್ದೆ ಮೇಲೆ ಸ್ವಲ್ಪ ತುಪ್ಪ ನೋಡಿ. ಈ ಥರ ಇದ್ರೆ ಎರಡೆರಡು ಮುದ್ದೆ ಒಬ್ಬೊಬ್ಬರು ಹೊಡಿತಾರೆ ನೋಡಿ ಚೆನ್ನಾಗಿ. ಈಗ ನೀವು ಜೋಳದ ಮುದ್ದೆ ಮಾಡುವುದು ನೋಡ್ಕೊಂಡ್ರಲ್ವಾ, ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ತುಂಬ ಸ್ಮೂತ್ ಇರುತ್ತೆ, ಬಾಯಿಗೂ ರುಚಿಯಾಗುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹೀಗೆ ಮಾಡುವುದರಿಂದ ನನ್ನ ಹೊಸ ಹೊಸ ರೆಸಿಪಿಗಳೆಲ್ಲ ನಿಮಗೆ ಬರುತ್ತೆ, ನೀವು ನೋಡ್ಕೋಬೋದು ಮತ್ತೆ ಮಾಡ್ಕೊಳ್ಳೋದು ಕಲಿಬೋದು, ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು, ನಿಮ್ಮ ಫ್ರೆಂಡ್ಸಿಗೆಲ್ಲ ಕಳಿಸ್ಬೋದು. ನಿಮ್ದೊಂದು ಲೈಕ್ ಬೇಕು ನನಗೆ. ನೀವು ಹೀಗೆ ಮಾಡುವುದರಿಂದ ನನ್ನ ಹಿಂಗೆ ಹೊಸ ಹೊಸ ರೆಸಿಪಿಗಳು ಮಾಡುವುದಕ್ಕೆ ನನಗೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ, ನಾನು ಸಂತೋಷವಾಗಿ ಮಾಡ್ಬೋದು. ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಮುಂದಿನ ರೆಸಿಪಿಯೊಂದಿಗೆ ಬರ್ತಿದ್ದೀನಿ, ಅಲ್ಲಿವರೆಗೂ ಸಿ ಯು ಆಲ್ ನೋಡಿ ಈ ಥರ.